ಇನ್ಮೇಲೆ ಕಾಕಿ ಮೇಲೆ ಹಲ್ಲೆ ಮಾಡೋದಕ್ಕೆ ಯತ್ನಿಸಿದ್ರೆ ಹುಷಾರ್. ಪುಂಡ ಪೋಖ್ರಿಗಳ ಹೆಡೆಮುರಿ ಕಟ್ಟೋದಕ್ಕೆ ನಗರ ಪೊಲೀಸ್ ಆಯುಕ್ತರು ಖಡಕ್ ಆದೇಶವನ್ನ ಕೊಟ್ಟಿದ್ದಾರೆ. ಮಧ್ಯರಾತ್ರಿ ಕಿರಾತಕರ ಅಟ್ಟಹಾಸವನ್ನ ಮಟ್ಟ ಹಾಕೋದಕ್ಕೆ ಪೊಲೀಸ್ ಆಯುಕ್ತರು ಹೊರಡಿಸಿರುವಂತಹ ಖಡಕ್ ಆದೇಶದಲ್ಲಿ ಏನಿದೆ ಗೊತ್ತಾ? ಎಲ್ಲಿದೆ ನೋಡಿ. ಪೊಲೀಸರನ್ನ ಮುಟ್ಟಿದ್ರೆ ಜೋಕೆ, ಪೊಲೀಸರ ಮೇಲೆ ಹಲ್ಲೆ ಮಾಡಿ ಎಸ್ಕೇಪ್ ಆಗಬಹುದು ಅಂತ ಅನ್ಕೊಂಡ್ರೆ ಅದು ನಿಮ್ಮ ಭ್ರಮೆ. ಇನ್ಮುಂದೆ ಪೊಲೀಸರ ಮೇಲೆ ಹಲ್ಲೆಗೆ ಯತ್ನಿಸಿದ್ರೆ ಸ್ಪಾಟ್ ಅಲ್ಲೇ ನಿಮ್ಮ ಲೆಕ್ಕಾಚುಕ್ತ ಮಾಡಿ ದುಷ್ಕರ್ಮಿಗಳನ್ನ ಜೈಲಿಗೆ ಅಟ್ಟುವಂತೆ ಪೊಲೀಸ್ ಆಯುಕ್ತರು ಖಡಕ್ ಸಂದೇಶ ಕೊಟ್ಟಿದ್ದಾರೆ. ರಾಜಧಾನಿ ಬೆಂಗಳೂರಿನಲ್ಲಿ ಕಳೆದ ಒಂದು ವಾರದಿಂದ ನಿರಂತರವಾಗಿ ಕ್ಷುಲ್ಲಕ ಕಾರಣಕ್ಕೆ ಪೊಲೀಸರ ಮೇಲೆ ದುಷ್ಕರ್ಮಿಗಳು ಹಲ್ಲೆ ನಡೆಸುತ್ತಿದ್ದಾರೆ. ಹೀಗಾಗಿ ಕಿಡಿಗೇಡಿಗಳ ಅಟ್ಟಹಾಸವನ್ನ ಮಟ್ಟ ಹಾಕಲು ಖಾಕಿ ಪಡೆ ಖಡಕ್ ತೀರ್ಮಾನ ಕೈಗೊಂಡಿದೆ. ಪೊಲೀಸರ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆಗೆ ಮುಂದಾದ್ರೆ ಶೂಟೌಟ್ ಮಾಡುವಂತೆ ನಗರ ಪೊಲೀಸ್ ಆಯುಕ್ತ ಟಿ ಸುನೀಲ್ ಕುಮಾರ್ ಆದೇಶಿಸಿದ್ದಾರೆ. ಆ ನಿಯಂತ್ರಣದಲ್ಲಿ ಅವನು ಕುಡಿದ ಅಮರಣದಲ್ಲಿ ಇರೋದ್ರಿಂದ ಅವನು ಯಾರ ಮೇಲೆ ಅಟ್ಯಾಕ್ ಮಾಡ್ತಾವನೆ, ಏನ್ ಮಾಡ್ತಾ ಇದ್ದಾನೆ ಅಂತ ಅವನು ಪ್ರಜ್ಞೆ ಬರೋಷ್ಟೊಳಗೆ ಅವನು ಎಳೆದಾಡ್ತಾ ಇದ್ದಾನೆ, ನಮ್ಮ ಜೊತೆಲಿ ಆರ್ಗ್ಯುಮೆಂಟ್ ಮಾಡ್ತಾ ಇದ್ದಾನೆ. ಇನ್ನೊಂದು ಕಡೆ ಕಂಠ ಪೂರ್ತಿ ಕುಡಿದು ಅಡ್ಡಾದಿಡ್ಡಿ ಕಾರು ಚಲಾಯಿಸಿ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಿದ್ದ ಉಗಾಂಡಾ ದೇಶ ಯುವತಿಯರನ್ನ ಕೆಜೆಹಳ್ಳಿ ಪೊಲೀಸರು ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಪೊಲೀಸ್ ಪೇದೆಗೆ ಗಾಂಜಾ ಮತ್ತಿನಲ್ಲಿ ಕಪಾಳ ಮೋಕ್ಷ ಮಾಡಿದ್ರು. ಮತ್ತೊಂದು ಕಡೆ ಕಳ್ಳತನ ಮಾಡಲು ಯತ್ನಿಸುತ್ತಿದ್ದ ಕಳ್ಳರನ್ನ ಹಿಡಿಯಲು ಹೋದ ಕೊಡಿಗೆಹಳ್ಳಿ ಪೊಲೀಸರ ಮೇಲೆಯೇ ಹಲ್ಲೆ ನಡೆಸಲಾಗಿದೆ. ಪರೋಡಿಗಳು ಬಂದೂಕು ಕಿತ್ಕೊಂಡು ಪರಾರಿಯಾಗಿದ್ರು. ಒಟ್ಟಿನಲ್ಲಿ ಊರೆಲ್ಲ ಕೊಳ್ಳೆ ಹೊಡೆದ ಮೇಲೆ ದಿಡ್ಡಿ ಬಾಗಿಲು ಮುಚ್ಚಿದ್ರು ಅನ್ನೋ ಹಾಗೆ ನಗರ ಪೊಲೀಸ್ ಆಯುಕ್ತರು ಪೊಲೀಸರ ಮೇಲೆ ಸಾಲು ಸಾಲು ಹಲ್ಲೆಯಾದ ಮೇಲೆ ಕಠಿಣ ಕ್ರಮಕ್ಕೆ ಮುಂದಾಗಿರುವುದು ಬಡಪಾಯಿ ಪೊಲೀಸರಿಗೆ ಧೈರ್ಯ ತಂದಂತಾಗಿದೆ. ದತ್ತರಾಜು, ಕ್ರೈಮ್ ಬ್ಯೂರೋ, ಟಿವಿ 5, ಬೆಂಗಳೂರು. ಬೈಕ್ ಕಳ್ಳತನ ಕೇಸ್ನಲ್ಲಿ ಪೊಲೀಸ್ ಠಾಣೆಗೆ ಕರೆತಂದಿದ್ದ ಕಳ್ಳನೊಬ್ಬ ನಿಗೂಢ ರೀತಿಯಲ್ಲಿ ಸಾವಿಗೀಡಾಗಿರುವಂತಹ ಘಟನೆ ಬೆಂಗಳೂರಿನ ತಿಲಕ್ ನಗರ ಠಾಣೆಯಲ್ಲಿ ನಡೆದಿದೆ. ಸಾವಿಗೀಡಾದ ಆರೋಪಿ ಇತ್ತೀಚೆಗೆ ಹೆಚ್ಎಎಲ್, ತಿಲಕ್ ನಗರ, ಕೋರ್ಮಂಗ್ಲಾ ಸೇರಿದಂತೆ ಹಲವು ಪೊಲೀಸ್ ಠಾಣೆಯಲ್ಲಿ ಬೈಕ್ಗಳನ್ನ ಕಳ್ಳತನ ಮಾಡಿ ತಲೆಮರೆಸಿಕೊಂಡಿದ್ದ. ಲಾಠಿ ರುಚಿ ಮೈಗೆ ಬೀಳ್ತಿದ್ದಂತೆ ಸಾದಿಕ್ನ ಎದೆಯ ಬಡಿತದಲ್ಲಿ ಏರಿಳಿತ ಕಾಣಿಸಿಕೊಂಡಿದೆ. ತಡ ಮಾಡದ ಪೊಲೀಸರು ಸಾದಿಕ್ನನ್ನ ಬನ್ನೇರ್ಘಟ್ಟ ರಸ್ತೆಯ ಜಯದೇವ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಇವತ್ತು ಸಾದಿಕ್ಗೆ ತೀವ್ರ ಎದೆನೋವು ಕಾಣಿಸಿಕೊಂಡು ಆಸ್ಪತ್ರೆಯಲ್ಲೇ ಸಾವಿಗೀಡಾಗಿದ್ದಾನೆ. ನಿಗೂಢ ರೀತಿಯಲ್ಲಿ ಸಾವಿಗೀಡಾದ ಸಾದಿಕ್ನ ಮನೆಯವರು ಹೇಳೋ ಪ್ರಕಾರ ಪೊಲೀಸರ ಲಾಠಿ ಹಾಗೂ ಬೂಟಿನೇಟಿಗೆ ಸಾದಿಕ್ ಸಾವಿಗೀಡಾಗಿದ್ದಾನೆ. ಇದು ಪಕ್ಕಾ ಲಾಕ್ಅಪ್ ಡೆತ್. ಶೀಘ್ರ ತಿಲಕ್ ನಗರ ಇನ್ಸ್ಪೆಕ್ಟರ್ ನಂಜೇಗೌಡ